ನಮಸ್ಕಾರ ಎಲ್ರಿಗೂ. 11 Pro Max ಬಂದಿತ್ತು. ಡಿಸ್ಪ್ಲೇ ಪ್ಯಾನಲ್ ಎಲ್ಲ ಹೊಡೆದೋಗಿತ್ತು. ಕಸ್ಟಮರ್ ಇದು ಗೋಲ್ಡ್ ಪ್ಲೇಟೆಡ್ ಅಂತ ಹೇಳಿದ್ರು. ಸೊ ಅದಕ್ಕೆ ನಾವು ಇದನ್ನು ನಿರ್ಮಲ್ ಜ್ಯುವೆಲ್ರಿಗೆ ತೊಗೊಂಬಂದಿದ್ದೀವಿ. ಸೊ ಅಲ್ಲಿ ಪ್ಯಾನೆಲ್ನ ಮಿಷಿನ್ ಒಳಗಡೆ ಹಾಕಿ ಚೆಕ್ ಮಾಡಿ ಇದು ಗೋಲ್ಡ್ ಪ್ಲೇಟೆಡ್ ಅಂತ ಹೇಳಿ ಫಿಕ್ಸ್ ಮಾಡಿ ಕೊಟ್ಟಿದ್ದಾರೆ. ಅವ್ರು ಫಿಕ್ಸ್ ಮಾಡಾದಮೇಲೆ ನಮಗೆ ಹೆಲ್ಪ್ ಆಯಿತು. ಬೇರೆದು ಡಿಸ್ಪ್ಲೇ ಆಗಿರ್ಬೋದು, ಬೇರೆ ಪಾರ್ಟ್ಸ್ ಎಲ್ಲ ರಿಪ್ಲೇಸ್ ಮಾಡಿ. 11 Pro Max ಗೋಲ್ಡ್ ಪ್ಲೇಟೆಡ್ ಪೂರ್ತಿ ಹಿಂದೆ ಎಲ್ಲ ಹೊಡೆದೋಗ್ಬಿಟ್ಟಿತ್ತು. ಅದೆಲ್ಲ ರೆಡಿ ಮಾಡಿ ಡಿಸ್ಪ್ಲೇ ಹಾಕಿ ಫುಲ್ ಡಿವೈಸ್ ರೆಡಿ ಆಗಿದೆ. ಫುಲ್ ವರ್ಕಿಂಗಲ್ಲಿ. Hi everyone, this is iPhone 11 Pro Max. This is gold plated one. It was completely scattered and display everything was gone. So we have just fixed it. Ma'am, it's ready as new. Thank you so much. He's actually fixed this in less than 12 hours. I had come to him last evening asking him that please do something about it. I didn't think there was any condition that it would have started again. But thank you sir. Thank you so much.